सदा सर्वदा योग तुझा गडावा, तुझे कारणी देह माझा पडावा, उपेक्षु नको गुणवंता अनंता, रघुनायका मांगणे हे चियाता, जय जय रघुवीर समर्थ। हरिओम। ಎಲ್ಲನೆರೆದಿರುವಂತಹ ಎಲ್ಲ ನನ್ನ ಸಹೋದರ ಸಹೋದರರಿಗೆ ನಮಸ್ಕರಿಸುತ್ತಾ, ಇಲ್ಲಿ ಅಧಿಷ್ಠಾನ ದೇವತೆಯಾಗಿರುವಂತಹ ರಾಮ ಲಕ್ಷ್ಮಣ ಸೀತಾ ಮತ್ತು ಹನುಮಂತನಿಗೂ, ಮತ್ತು ಇದು ಒಂದು ಗೋಂದಾವಲೆ ಮಹಾರಾಜರ ದೇವಸ್ಥಾನ ಇರುತ್ತೆ. ಈ ದೇವಸ್ಥಾನದಲ್ಲಿ ಸದ್ಗುರುಗಳು ಬಂದು ಹೋಗಿರುವಂತಹ ಪವಿತ್ರ ಸ್ಥಾನ ರೀ. ಇಲ್ಲೇ ಶ್ರೀಧರ ಸ್ವಾಮೀಜಿ ಅವರು ಸಹಿತ ಬಂದು ಹೋಗಿದ್ದಾರೆ ಅನ್ನುವಂತಹ ಉಲ್ಲೇಖದ ರೀ. ಸಿದ್ಧಾರ್ಥ ಸ್ವಾಮೀಜಿ ಮತ್ತು ಗೋಂದಾವಲೆ ಮಹಾರಾಜರ ಶ್ರೀಧರ ಸ್ವಾಮೀಜಿ ಅನೇಕಾನೇಕ ಮಹಾತ್ಮರು ಇಲ್ಲಿ ಬಂದು ಪಾದಸ್ಪರ್ಶ ಆಗಿರುವಂತಹ ಪವಿತ್ರ ಸ್ಥಾನ. ಈ ಸ್ಥಾನದಲ್ಲಿ ನಾವೆಲ್ಲರೂ ಕೂಡಿ ಇವತ್ತೂ ಕೂಡ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯೋಗ ಎಷ್ಟು ಚಲೋ ಅದ ನೋಡ್ರಿ. ಇದು ನಮ್ದು 13ನೇದು ಇದರಿದ 13ನೇದ ಇದನ್ನು ರುದ್ರಾಭಿಷೇಕ ಅಂದರೆ ಸಹಿತ ಜೈರಾಮ್ ಶ್ರೀರಾಮ್ ಜೈ ಜೈ ರಾಮ್. ಇದು ತ್ರಯೋದಶಾಕ್ಷರ ಮಂತ್ರ ರೀ. ಎಲ್ಲಕ್ಕಿಂತ ಶ್ರೇಷ್ಠ ರೀ ಜೈರಾಮ್ ಶ್ರೀರಾಮ್ ಜೈ ಜೈ ರಾಮ್. 13 ಅಕ್ಷರ ಅದಾವ್ರಿ. 13 ಅಕ್ಷರಕ್ಕೆ ನಾವು 13ನೇದನ್ನೇ ಇಲ್ಲಿ ಮಾಡೋಕ್ಕೆ ಬಂದಿದ್ದ ಒಂದು ಯೋಗ ರೀ. ಆಶ್ಚರ್ಯ ಅನ್ನಿಸ್ತೈತಿ. ಅದಕ್ಕಾಗಿ ಆ ಭಗವಂತನ ಒಂದು ಕೃಪೆ ಇದ್ದರೆ, ನೀವು ಮನಸ್ಸು ಮಾಡಿದರೆ, ನೀವು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಆ ಭಗವಂತ 10 ಹೆಜ್ಜೆ ಮುಂದೆ ನಮ್ಮ ಮುಂದೆ ಬಂದು ನಮ್ಮ ಕಡೆಯಿಂದ ಸೇವೆ ತಗೋತಾನೆ ಅಂತೇಳಿ. ಅದಕ್ಕಾಗಿ ಶಿವನ ಆರಾಧನೆ ಮಾಡುವುದರಿಂದ ಶ್ರೀರಾಮ ಸಂತೋಷ ಆಗ್ತಾನೆ, ಶ್ರೀರಾಮನ ಸೇವೆ ಮಾಡುವುದರಿಂದ ಶಿವ ಸಂತೃಪ್ತ ಆಗ್ತಾನೆ ರೀ. ಕಾಶಿಯಲ್ಲಿ ಶ್ರೀರಾಮ್ ಜೈರಾಮ್ ಜೈ ಜೈ ರಾಮ್ ಇದು ತ್ರಯೋದಶಾಕ್ಷರದ ಮಂತ್ರೋಪದೇಶವನ್ನು ಮಾಡ್ತಾರೆ ಕಾಶಿ ಒಳಗೆ ರೀ. ರಾಮೇಶ್ವರದೊಳಗೆ ರೀ ಓಂ ನಮ ಶಿವ ಮಂತ್ರೋಪದೇಶ ಮಾಡ್ತಾರೆ. ಅಂದರೆ ಅಷ್ಟು ಕನೆಕ್ಷನ್ ಅದ, ಸೀಕ್ರೆಟ್ ಅದ ರೀ. ಪರಸ್ಪರಂ ಭಾವಯಂತಹ, ನಾ ನಿಮಗೆ ಚಲೋ ಅಂತೇನೆ ರೀ, ನೀವು ನನಗೆ ಚಲೋ ಅಂತೀರಿ. ಜಗತ್ತಿನಲ್ಲಿ ಪರಸ್ಪರ ನಾವು ಅನ್ಯೋನ್ಯವಾಗಿದ್ದರೆ ಮಾತ್ರ ಅದು ಒಂದು ಜೀವನ ನಡೀಲಿಕ್ಕೆ ಸಾಧ್ಯ ಅಂತೇಳಿ. ಇಲ್ಲೇ ರಾಮನ ಅನೇಕ ಗುಣಗಾನ ಮಾಡ್ತಾರೆ, ರಾಮ ಭಜನೆ ಮಾಡ್ತಾರೆ, ರಾಮನ ಸ್ತುತಿ ಮಾಡ್ತಾರೆ. ದಾಸನವಮಿಗೆ ಬಂದಿಲ್ಲಲ್ಲ, ನಾವು ಬಂದು ಇದನ್ನು ದಾಸಬೋಧ ಓದ್ತಾ ಇದ್ವಿ ರೀ. ದಾಸಬೋಧ ಓದುವುದರಿಂದ ಮನುಷ್ಯನಿಗೆ ಅನಂತ ಜನ್ಮದ ಅಂತ ಹೇಳಿದ್ರೆ ಎಷ್ಟು ಪುಣ್ಯ ಇದ್ರೆ ಅಷ್ಟೇ ಓದ್ತೇವೆ ನೋಡ್ರಿ ನಾವು. ಅದರೊಳಗೆ ಇಡೀ ದಶ ಉಪನಿಷತ್ತುಗಳ ಸಾರವೇ ದಾಸಬೋಧದಲ್ಲಿದೆ. ಅದು ಪ್ರಾಕೃತ ಗ್ರಂಥ ಅಂತ ಹೇಳಿದೆ. ಇರೋದು ಸಂಸ್ಕೃತದಲ್ಲಿ ಇದ್ದಿದ್ದನ್ನು ರಾಮದಾಸ್ ಸ್ವಾಮೀಜಿಯವರು ಅದನ್ನು ಮರಾಠಿಯಲ್ಲಿ ಬರೆದಿದ್ದಾರೆ. ಅದಕ್ಕಾಗಿ ಇಲ್ಲೇ ಮೂಲ ಬರೆದ ಬಿಟ್ಟಾರೆ. ಸದಾ ಸರ್ವದಾ ಯೋಗ ತೂಜಾ ಗಡಾವ. ಭಗವಂತನಲ್ಲಿ ಏನು ಕೇಳಬೇಕಪ್ಪ ಅಂದರೆ ಸದಾ ಸರ್ವದಾ ಭಗವಂತನ ಸನ್ನಿಧಿಯಲ್ಲಿ ಇರುವಂತೆ ಮಾಡಪ್ಪ. ಭಗವಂತ ಎಲ್ಲಿದ್ದಾನೆ ರೀ? ನಮ್ಮೆಲ್ಲರ ಹೃದಯದಲ್ಲೇ ಇದ್ದಾನೆ. ಅದಕ್ಕೆ ಸದಾ ಸರ್ವದಾ ಹಿಂಗೆ ಗ್ರೂಪ್ ಆಗಿ ಬಂದು ನಾವೆಲ್ಲ ಸತ್ಸಂಗ ಮಾಡಬೇಕು, ಸತ್ಸೇವಾ ಮಾಡಬೇಕು. ಇದರಿಂದ ಏನಾಗ್ತೈತಪ್ಪ ಅಂತ ಹೇಳಿದರೆ ಇಲ್ಲಿರುವಂಥ ಭೂಮಿನೂ ಪವಿತ್ರ ಆಗ್ತೈತಿ, ನಮ್ಮ ಹೃದಯನೂ ಪವಿತ್ರ ಆಗ್ತೈತಿ. ಅದಕ್ಕಾಗಿ ದೇವ್ರ ಹತ್ರ ಏನು ಬೇಡಬೇಕು ಅಂತ ಹೇಳಿದರೆ ರಾಮದಾಸ್ ಸ್ವಾಮೀಜಿಯವರು ಹೇಳ್ತಾರೆ, ಸದಾ ಸರ್ವದಾ ಯೋಗ ತುಜಾ ಗಡಾವ, ತುಜೆ ಕಾರಣಿ ದೇಹ ಮಾಝಾ ಪಡಾವ. ಇದು ದೇಹ ಎದಕ್ಕೆ ಉಪಯೋಗ ಆಗಬೇಕಪ್ಪ ಅಂತ ಹೇಳಿದರೆ ಪರಮಾತ್ಮನ ಸಲುವಾಗಿ ಉಪಯೋಗ ಆಗಬೇಕ್ರಿ. ಸಾಧು ಸಂತರ ಸೇವೆ ಮಾಡೋ ಸಲುವಾಗಿ, ಗುರು ಹಿರಿಯರ ಸೇವೆ ಮಾಡೋ ಸಲುವಾಗಿ, ತಂದೆ ತಾಯಿಗಳ ಸೇವೆ ಮಾಡೋ ಸಲುವಾಗಿ, ಸದ್ಗುರುಗಳ ಸೇವೆ ಮಾಡೋ ಸಲುವಾಗಿ ಈ ಶರೀರ ಬಂದಿದ್ದೆದಕ್ಕಪ್ಪ ಅಂತ ಹೇಳಿದರೆ ಸದಾ ತುಜಾ ಯೋಗ ಮಾಝಾ ಗಡಾವ ಅಂತ ಹೇಳಿದರೆ ಆ ಪರಮಾತ್ಮನ ಜೊತೆಗೆ ಯೋಗ ಎನ್ನುವಂತಹ ಶಬ್ದ ರೀ ಯುಂಜ್ ಎನ್ನುವಂಥ ಧಾತುವಿನಿಂದ ಬರುತ್ತದೆ. ಕೂಡೋದು ರೀ, ನಿಮ್ಗೆ ನಾವು ಕುಡಿದ್ವಿ, ನಾವು ನಿಮಗೆ ಕುಡಿದ್ವಿ, ಎಷ್ಟು ಆನಂದದ ರೀ. ಅದರಂತೆಯೇ ಈಶ ಜೀವ ಐಕ್ಯ ಅಂತ ಹೇಳ್ತಾರೆ. ಜೀವನೇ ಬೇರೆ, ಈಶ್ವರನೇ ಬೇರೆ ಅನ್ನೋದು ನಮಗೆ ಅವಿದ್ಯೆಯಿಂದ ಗೊತ್ತಾಗಿತ್ತು. ಆದರೆ ಜ್ಞಾನದಲ್ಲಿ ದೇವರು ಬೇರೆಲ್ಲ, ಜೀವ ಬೇರೆ ಇಲ್ಲ. ತತ್
ತ್ವಂ ಅಸಿ. ಇದೇ ಯೋಗ ಯೋಗ ಅಂತಾರೆ. ಕೂಡೋದು ಕೂಡೋದು ರೀ, ವಿರುದ್ಧ ಪದಾರ್ಥಗಳು ಕೂಡೋದಿಲ್ಲ ರೀ. ಯಾವಾಗೂ ಅಕ್ಕಿ ಒಳಗೆ ಗೋಧಿ ಹಾಕ್ರಿ ಕೂಡಂಗಿಲ್ಲ ರೀ, ಅಕ್ಕಿ ಒಳಗೆ ಅಕ್ಕಿನ ಹಾಕ್ರಿ ಕೂಡ್ತೈತೆ ರೀ, ನೀರೊಳಗೆ ನೀರು ಹಾಕ್ರಿ ಕೂಡ್ತೈತೆ ರೀ. ಒಂದೇ ಸ್ವಭಾವದ್ದು. ಹೇಗೋ ಹಾಗೆ ಪರಮಾತ್ಮ ಮತ್ತು ಜೀವಾತ್ಮ ಬೇರೆ ಇಲ್ಲ ರೀ, ಅದು ಇರೋದು ಒಂದಾದಂತೆ ಕೂಡ್ಲಿಕ್ಕೆ ಸಾಧ್ಯ. ಹೇಗೆ ಅಂತ ಹೇಳಿದರೆ, ಪರಮಾತ್ಮನಿಗಂತೇವಿ ನಾವು ಸರ್ವಜ್ಞ ಸರ್ವಶಕ್ತಿಮಾನ್ ಅಂತೇವಿ, ಜೀವಾತ್ಮಗೆ ಅಲ್ಪಜ್ಞ ಅಲ್ಪಶಕ್ತಿಮಾನ್ ಅಂತೇವಿ. ಇಲ್ಲಿ ಅಲ್ಪಶಕ್ತಿ ತೆಗೀರಿ, ಅಲ್ಲಿಂದ ಮಹತ್ ಶಕ್ತಿ ತೆಗೀರಿ. ಇಲ್ಲಿ ಸರ್ವಜ್ಞ ಸರ್ವತತ್ವವನ್ನು ತಿಳಿದು ಅದು ಸರ್ವಜ್ಞಾನ ತೆಗೀರಿ, ಇಲ್ಲಿ ಅಲ್ಪಜ್ಞಾನ ತೆಗೀರಿ. ಆದರೆ ಇದ್ದಿದ್ದೇನದರಿ, ಅದು ಒಂದೇ ತತ್ವಂ ಅಸಿ. ಕರೆಂಟ್ ಒಂದದರಿ, ಅದು ಬಲ್ಬ್ನಲ್ಲಿದ್ದಾಗ ಬೆಳಕು ಅನ್ನಿಸ್ತೈತಿ, ಫ್ಯಾನ್ನಲ್ಲಿದ್ದಾಗ ಗಾಳಿ ಅನ್ನಿಸ್ತೈತಿ, ಫ್ರಿಜ್ನಲ್ಲಿದ್ದಾಗ ತಂಪು ಅನ್ನಿಸ್ತೈತಿ. ಎಲ್ಲವೂ ಭಿನ್ನ ಭಿನ್ನ ಇದ್ದರೂ ಸಹಿತ ಆ ಕರೆಂಟ್ ಬೇರೆ ಅಲ್ಲ ರೀ. ಅದರಲ್ಲಿರುವ ತತ್ವ, ಅದರಲ್ಲಿರುವ ಚೈತನ್ಯ ಹೇಗಿದೆಯೋ ಹಾಗೆ ಎಲ್ಲ ಕಡೆಯೂ ಇದೆ ಅಂತೇಳಿ ಅವ್ರು ಹೇಳ್ತಾರೆ. ತುಜೇ ಕಾರಣಿ ದೇಹ ಮಾಜಾ ಪಡಾವ ಉಪೇಕ್ಷೂನಕೋ ಗುಣವಂತ ಅನಂತ. ಅದಕ್ಕಾಗಿ ಸದ್ಗುರು ನಮಗೆ ಉಪೇಕ್ಷೆ ಮಾಡಬಾರ್ದು ರೀ, ಅಲಕ್ಷ್ಯ ಮಾಡಬಾರ್ದು. ಅದಕ್ಕಾಗಿ ಇದ ಒಂದು ನಂದ ಮಾಂಗಣಿ ಅಂದರೆ ಅಪೇಕ್ಷೆ ಏನದ ಅಂತ ಹೇಳಿದರೆ, ಸದಾ ಸರ್ವದಾ ನಿಮ್ಮ ಜೊತೆಗೇ ಇರೋನು, ಈ ಶರೀರ ಸತ್ಕರ್ಮದ ಸಲುವಾಗಿನೇ ವ್ಯಯ ಆಗೋನು, ಆ ಸದ್ಗುರುವಿನಿಂದ ಉಪೇಕ್ಷೆಗೆ ಒಳ ಆಗಬಾರ್ದು ಅಂತ ಹೇಳಿದರೆ, ನಾವು ಅವ್ರ ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ. ಗುರು ಯಾವಾಗಲೂ ಯಾರಿಗೂ ಉಪೇಕ್ಷೆ ಮಾಡೋದಿಲ್ಲ ರೀ, ನಾವ ಮಾಡೋದ್ರಿ. ಅದಕ್ಕೆ ಸಿದ್ಧಾರ್ಥಜ್ಜಾರ ಹಿಂಗೆ ಹೊಂಟಿದ್ರಂತ, ಒಬ್ಬರು ಸಿದ್ಧಾರ್ಥಜ್ಜಾರ 90 ವರ್ಷದವರಾಗಿದ್ರಂತ, ಅವಾಗ ಅವ್ರದ್ದು ಕೈ ಹಿಡ್ಕೊಂಡು ಹೊಂಟಿದ್ರಂತ, ನೋಡ್ರಿ ಅಜ್ಜಾರ ನೀವು ನಮ್ಮ ಕೈ ಬಿಡಬಾರ್ದು ನೋಡ್ರಿ ಅಂದ್ರಂತ್ರಿ ಅವ್ರು. ಅಂದಿದ್ದಕ್ಕೆ ಹಿಡ್ಕೊಂಡವ್ರು ಯಾರಪ್ಪ ಅಂದ್ರಂತ್ರಿ ಅವ್ರು. ಯಾರು ಹಿಡ್ಕೊಂಡಿರ್ತಾರೆ ಅವ್ರು ಬಿಟ್ಟರೆ ಬಿಡ್ತೇವಿ, ಹಿಡ್ಕೊಂಡ್ರೆ ಹಿಡ್ಕೋತೇವಿ. ಅದಕ್ಕಾಗಿ ಗುರುವಿನ ಸನ್ನಿಧಿಯಲ್ಲಿ ಸದಾ ನಾವು ತತ್ಪರರಿರ್ಬೇಕು ರೀ. ಯಾವಾಗ ಗುರು ಬೋಧಿ ಸಿಗುತ್ತದೆ ಅದನ್ನು ಸ್ವೀಕಾರ ಮಾಡಬೇಕಂತೇಳಿ ಅವರು ಅದನ್ನು ಫ್ರಂಟ ಹಚ್ಚಿಬಿಟ್ಟಾರ ರೀ ಅವರು. ಸದಾ ಸರ್ವದಾ ಯೋಗ ತುಜಾಗಡಾವ. ಯೋಗ ಅಂತೇಳಿದರೆ ಆ ಪರಮಾತ್ಮನ ಸನ್ನಿಧಿ. ಆ ಪರಮಾತ್ಮನ ಸನ್ನಿಧಿಯಲ್ಲಿ ಅಂತೇಳಿದರೆ ಈಶ್ವರ ಗುರುರಾತ್ಮೇತಿ ಮೂರ್ತಿ ಭೇದ ವಿಭಾಗಿನಿ. ಗುರು ಅಂದರೆ ಈಶ್ವರ, ಈಶ್ವರ ಅಂದರೆ ಗುರು. ಅದಕ್ಕೆ ಗುರುವಿನ ಸನ್ನಿಧಿಯಲ್ಲಿದ್ದರೆ ಮಾತ್ರ ನಮ್ಮ ಬುದ್ಧಿ ಮನಸ್ಸು ಚಿತ್ತ ಎಲ್ಲವೂ ಕೂಡ ಶಾಂತಾಗಿರುತ್ತದೆ. ಆ ಪರಮಾತ್ಮನಲ್ಲಿ ನಾವು ಒಂದಾಗಿರುತ್ತೇವೆ. ಅದಕ್ಕಾಗಿ ಇಲ್ಲಿ ರಾಮನ ಮೂರ್ತಿ ಅದ ನೋಡ್ರಿ, ಎಷ್ಟು ಚಂದದ ರಾಮ ತತ್ಪರದ ನೋಡ್ರಿ, ಸದಾ ತತ್ಪರ. ದುಷ್ಟ ಸಂಹಾರಕ್ಕೆ, ಶಿಷ್ಟ ಇದಕ್ಕೆ ರಕ್ಷಣೆ ಮಾಡಲಿಕ್ಕೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ತತ್ ನಾಥಾಯ ಸಂಭವಾಮಿ ಯುಗೇ ಯುಗೇ. ಈಗ ನಿಮ್ಮೆಲ್ಲರ ಹೃದಯದಲ್ಲಿ ಆ ಪರಮಾತ್ಮನ ಉದ್ಭವ ಆಗಿದ್ದಾನಂತೇಳಿ ಇಂಥ ಸತ್ಕರ್ಮವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು 13ನೇ ರುದ್ರಾಭಿಷೇಕದ ಅದು ಜೈರಾಮ್ ಶ್ರೀರಾಮ್ ಜೈ ಜೈರಾಮದ ಪ್ರತೀಕ ರೀ. ಇದು ಒಂದು ಅಕಸ್ಮಾತ್ ಘಟನೆ ರೀ ಇದು. ನಾವೀಗ ಮತ್ತೆ ಬೇರೆ ಕಡೆ ಹೋಗೋರಿದ್ವಿ, ಮತ್ತೆ ಇಲ್ಲೇ ಬಂದಿದ್ದೇವೆ. ಅದಕ್ಕಾಗಿ ನಮ್ಮ ಹುಬ್ಬಳ್ಳಿಯೊಳಗನೇ ಇಷ್ಟು ಸುಂದರವಾದ ಒಂದು ಶಿವಾಲಯಗಳಿದ್ದಾವೆ, ಇಷ್ಟು ದೇವಸ್ಥಾನಗಳಿದ್ದಾವೆ. ಇದು ಒಂದು ಪುಣ್ಯಭೂಮಿ ರೀ. ಸಿದ್ಧಾರ್ಥಜ್ಜ ಕಾಲಿಟ್ಟಿದ್ದಕ್ಕನೇ ನಮ್ಮದು ಇದು ಹುಬ್ಬಳ್ಳಿ, ಇದು ಹೂವನ ಆಗಿದೆ ರೀ. ಅದಕ್ಕಾಗಿ ನಾವೆಲ್ಲರೂ ಗುರು ಸಿದ್ಧಾರ್ಥನನ್ನು ನೆನೆಸುತ್ತಾ ಸತ್ಕರ್ಮದಲ್ಲಿ ತೊಡಗೋಣ. ಆ ಸದ್ಗುರುವಾಣಿಯನ್ನು ಕೇಳುತ್ತಲೇ ನಮ್ಮ ಜೀವನವನ್ನು ನಾವು ಧನ್ಯವಾಗಿಸಿಕೊಳ್ಳೋಣ. ಜೈ ಜೈ ರಘುವೀರ ಸಮರ್ಥ. ಓಂ ಶಾಂತಿ ಶಾಂತಿ.